ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ. ಯೂತ್ ಮೋಟಿವೇಶನ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮ ಜೀವನವನ್ನು ಇತರರೊಂದಿಗೆ ಯಾವತ್ತೂ ಹೋಲಿಸಿಕೊಳ್ಳಬೇಡಿ. ಯಾಕಂದರೆ ಸೂರ್ಯ ಮತ್ತು ಚಂದ್ರನನ್ನು ಹೋಲಿಕೆ ಮಾಡಲು ಸಾಧ್ಯವೇ ಇಲ್ಲ. ಅಂದ ಮೇಲೆ ನಿಮ್ಮನ್ನು ನೀವು ಬೇರೆಯವರಿಗೆ ಯಾಕೆ ಹೋಲಿಕೆ ಮಾಡ್ಕೋತೀರಾ? ಒಂದು ವೇಳೆ ನೀವು ವಿದ್ಯಾರ್ಥಿಯಾಗಿದ್ದರೆ ಯಶಸ್ಸಿನ ಕಥೆಗಳನ್ನು ಯಾವತ್ತೂ ಓದಬೇಡಿ. ಏಕೆಂದರೆ ಯಶಸ್ಸಿನ ಕಥೆಗಳಲ್ಲಿ ನಿಮಗೆ ಕೇವಲ ಸಂದೇಶಗಳು ಮಾತ್ರ ಸಿಗುತ್ತವೆ. ಅದೇ ನೀವು ಸೋಲಿನ ಕಥೆಗಳನ್ನು ಓದಿದರೆ ಅವುಗಳಲ್ಲಿ ನಿಮಗೆ ಯಶಸ್ಸು ಗಳಿಸಲು ಬೇಕಾಗುವ ಉಪಾಯಗಳು ಸಿಗುತ್ತವೆ ಅಂತ ಕಲಾಂ ಸಾಹೇಬರು ಹೇಳ್ತಾರೆ. ಇವತ್ತು ನಿಮ್ಮನ್ನು ಯಾವುದು ನೋಯಿಸುತ್ತದೆಯೋ ನಾಳೆ ಅದೇ ನಿಮ್ಮನ್ನು ಬಲಗೊಳಿಸುತ್ತದೆ. ನಿಮ್ಮ ಜೀವನದಲ್ಲಿ ಏನೇ ಸೋಲುಗಳಾಗಲಿ, ಎಷ್ಟೇ ಸಂಕಷ್ಟಗಳು ಎದುರಾಗಲಿ, ನಿಮ್ಮ ಮೂಲ ಬಂಡವಾಳ ಯಾವುದು ಅಂದರೆ ನಿಮ್ಮ ಆಲೋಚನೆ, ನಿಮ್ಮ ಯೋಚನಾ ಶಕ್ತಿಯಾಗಿರುತ್ತದೆ. ಅತಿಯಾದ ಸಂತಸದಿಂದ ಅಥವಾ ಅತಿಯಾದ ಆಳದಿಂದ ಮಾತ್ರವೇ ಕವನಗಳು ಹುಟ್ಟಿಕೊಳ್ಳುತ್ತವೆ. ಸಾಧನೆ ಮಾಡುತ್ತೇನೆ ಎಂದು ಹೊರಟರೆ ಮುಂದೆ ಬರುವ ಯಾವುದೇ ಸಮಸ್ಯೆಗಳು ಅಡ್ಡ ನಿಲ್ಲೋದಕ್ಕೆ ಸಾಧ್ಯವೇ ಆಗುವುದಿಲ್ಲ. ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ತಪ್ಪದೆ ಬೆಳಿಗ್ಗೆ ಎದ್ದ ಕೂಡಲೇ ಈ 2 ಕೆಲಸಗಳನ್ನು ಮಾಡಬೇಕು. ಆಗ ನಿಮ್ಮ ಗೆಲುವನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಮೊದಲನೆಯದು, ಇವತ್ತಿನ ದಿನ ಬೆಳಿಗ್ಗೆ ಏಳುವಾಗ ನೀವು ಏನು ಮಾಡಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ನೀವು ಪ್ರತಿದಿನ ಬೆಳಿಗ್ಗೆ ಏಳುವಾಗ ಇವತ್ತಿನ ದಿನ ಏನು ಕೆಲಸ ಮಾಡಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಅದು ನಿಮ್ಮ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ಸಹಾಯವಾಗುತ್ತದೆ ಎಂಬುದನ್ನು ಮನವರಿಕೆ ಮಾಡಿಕೊಡುತ್ತದೆ. ಇದರಿಂದ ಆಗುವ ಪ್ರಯೋಜನವೆಂದರೆ ನಿಮ್ಮ ಗುರಿ ಯಾವುದೇ ಇರಲಿ, ಅದಕ್ಕೆ ತಕ್ಕ ಹಾಗೆ ನೀವು ಪ್ರತಿದಿನ ಕೆಲಸ ಮಾಡಬೇಕು. ಮುಂಜಾನೆ ಏಳುವ ವೇಳೆ ಅದನ್ನು ಮೆಲುಕು ಹಾಕಿದ ಮೇಲೆ ನಿಮ್ಮಷ್ಟಕ್ಕೆ ನೀವೇ ಆ ಕೆಲಸದಲ್ಲಿ ಎಷ್ಟು ಮಗ್ನನಾಗಿದ್ದೀಯಾ ಅನ್ನೋದನ್ನು ನಿಮಗೆ ಅರಿವು ಮೂಡಿಸುತ್ತದೆ. ಇನ್ನು 2ನೇದಾಗಿ, ನೀವೇನು ಸಾಧಿಸಬೇಕು ಅಂತಿದ್ದೀರಾ? ಪ್ರತಿದಿನ ಮುಂಜಾನೆ ಎದ್ದು ನಿಮ್ಮ ಮುಖವನ್ನು ನೀವು ಕನ್ನಡಿ ಮುಂದೆ ನಿಂತು ನೋಡಿಕೊಳ್ಳಿ. ಈ ಉಪಾಯದಿಂದ ನಿಮಗೆ ಆಗುವ ಪ್ರಯೋಜನ ಏನೆಂದರೆ, ನೀವು ಮಲಗುವಾಗ ಆ ಗೋಡೆಯ ಮೇಲೆ ನೀವು ಬರೆದ ಅಕ್ಷರಗಳನ್ನು ನೋಡಿದಾಗ ನಿಮ್ಮಲ್ಲಿ ಸಾಧಿಸುವ ಛಲ ಹುಟ್ಟುತ್ತೆ. ಪ್ರತಿದಿನ ಈ 2 ಕೆಲಸ ಮಾಡಿ, ಅದರ ತಕ್ಕಂತೆ ಶ್ರಮ ಹಾಕಿ. ಒಂದಲ್ಲ ಒಂದು ದಿನ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಯೂತ್ ಮೋಟಿವೇಶನ್ಸ್ ಕನ್ನಡ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.